ಹೊಸಪೇಟೆ ನಗರದ ತುಂಗಭದ್ರಾ ಜಲಾಶಯ ಸಮೀಪದ ಪವರ್ ಕಾಲುವೆಯಲ್ಲಿ ಗಣಪನ ಮೂರ್ತಿ ವಿಸರ್ಜನೆ ವೇಳೆ ಕ್ರೇನ್ ಬಿದ್ದು ಯುವಕ ಸ್ಥಳದಲ್ಲೇ ಮೃತಪಟ್ಟಿದ್ದು ಇನ್ನೊಬ್ಬರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಶನಿವಾರ ತಡರಾತ್ರಿ ನಡೆದಿದೆ. ಟಿಬಿ ಡ್ಯಾಂ ನಿವಾಸಿ ಅಶೋಕ್ ಮೃತ ಯುವಕ ಆದೇ ಕಾಲೋನಿಯ ಸಾಯಿ ನಿಖಿಲ್ ಗಂಭೀರವಾಗಿ ಗಾಯಗೊಂಡಿದ್ದು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಕೊಪ್ಪಳದ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಘಟನೆಯ ವಿವರ. ಇವಿ ಕ್ಯಾಂಪ್ ಮಹಾಗಣಪತಿ ಗಣೇಶ ಮಂಡಳಿಯವರು ಶನಿವಾರ ರಾತ್ರಿ 1:30 ಸುಮಾರಿಗೆ 34 ಎತ್ತರದ ಗಣೇಶನ ಮೂರ್ತಿಯನ್ನು ಪವರ್ ಕಾಲುವೆಯಲ್ಲಿ ವಿಸರ್ಜನೆಗೆ ತೆಗೆದುಕೊಂಡು ಹೋಗಿದ್ರು. ಈ ವೇಳೆ ಭಾರ ತಾಳಲಾರದೆ ಕ್ರೇನ್ ಗಣಪನ ಮೂರ್ತಿ ಜೊತೆಗೆ ಕಾಲುವೆಗೆ ಉರುಳಿ ಬಿದ್ದಿದೆ. ಕ್ರೇನ್ ಮತ್ತು ತಡೆಗೋಡೆಯ ಮಧ್ಯೆ ಸಿಲುಕಿಕೊಂಡಿದ್ದ ಅಶೋಕ್ ಸ್ಥಳದಲ್ಲೇ ಮೃತಪಟ್ಟರೆ ಗಂಭೀರವಾಗಿ ಗಾಯಗೊಂಡಿದ್ದ ಸಾಯಿ ನಿಖಿಲ್ ಅವರನ್ನು ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಕ್ರೇನ್ ಆಪರೇಟರ್ ರಾಜು ಹಾಗೂ ಸುರಕ್ಷತಾ ಕ್ರಮ ಕೈಗೊಳ್ಳದ ಇವಿ ಕ್ಯಾಂಪ್ ಮಹಾಗಣಪತಿ ಮಂಡಳಿ ಮುಖಂಡರಾದ ನೂಕರಾಜ್ ವಿರುದ್ಧ ಟಿಬಿ ಡ್ಯಾಂ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಕೆ ತಿಳಿಸಿದರು. ಘಟನೆ ನಂತರ ಮತ್ತೊಂದೆರಡು ಕ್ರೇನ್ಗಳನ್ನು ತರಿಸಿ ಮುಗುಚಿ ಕಾಲುವೆಗೆ ಬಿದ್ದ ಕ್ರೇನ್ ಹೊರತೆಗೆಯಲಾಯಿತು. ನಿನ್ನೆ ನೈಟು ಟಿಬಿ ಡ್ಯಾಂ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇವಿ ಕ್ಯಾಂಪ್ನಲ್ಲಿ ಇಟ್ಟಿರುವ ಗಣೇಶ ಅವರನ್ನು ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಅದು ಗಣೇಶ ಭಾಳ ದೊಡ್ಡ 34 ಎತ್ತರದ ಗಣೇಶ ಇರೋದರಿಂದ ಅದನ್ನು ಕ್ರೇನ್ನಲ್ಲಿ ಎತ್ತುವಾಗ ಕ್ರೇನ್ ಸ್ಲಿಪ್ಪಾಗಿ ಸ್ಕಿಡ್ಡಾಗಿ ಒಂದು ಸೈಡಾಗಿ ಬಿದ್ದಿದೆಯೇ. ಆ ಸಂದರ್ಭದಲ್ಲಿ ಅಲ್ಲಿದ್ದ ಇಬ್ಬರ ಮೇಲೆ ಆ ಕ್ರೇನ್ ಬಿದ್ದಿದೆಯೇ. ಅದರಲ್ಲಿ ಒಬ್ಬರು ಅಲ್ಲೇ ಸ್ಪಾಟ್ನಲ್ಲಿ ಡೆತ್ ಆಗಿದ್ದಾರೆ. ಇನ್ನೊಬ್ಬರು ಸಾಯಿ ಎಂಬರು ಇವತ್ತು ಬೆಳಗ್ಗೆ ಮತ್ತೆ ಕೊಪ್ಪಲ್ ಹಾಸ್ಪಿಟಲ್ನಲ್ಲಿ ಡೆತ್ ಆಗಿದ್ದಾರೆ. ಇದರ ಸಲುವಾಗಿ ಟಿ ಬಿ ಡ್ಯಾಂ ಪೊಲೀಸ್ ಸ್ಟೇಷನ್ನಲ್ಲಿ ಕ್ರೇನ್ ನಂಬರ್ 32/22 ಅಂಡ್ ಸೆಕ್ಷನ್ 287-338-304 ಅಡಿಯಲ್ಲಿ ಆರ್ಗನೈಸರ್ ಮತ್ತು ಕ್ರೇನ್ ಡ್ರೈವರ್ ಮೇಲೆ ಕೇಸ್ ದಾಖಲಾಗಿದೆಯೇ. ಬ್ಯೂರೋ ರಿಪೋರ್ಟ್ ಪ್ರಿ ಶ್ರೀನಿವಾಸ್, ಭಾರತ್ ವೈಭವ ನ್ಯೂಸ್, ವಿಜಯನಗರ. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 94826333.